नमस्कार रिव्यू चैनल के स्वागत नानु सौख्य गांवकर सद्या कई पाड़ सरकार महत्व बेवण के गमन सेता है सिद्धरामय्यनवर केंडवागिद्याके राहुल गांधी बहुमुख्यवाद संदेश वातावरण चेंज माता दिढ़ीर यू टर्न कारण ऐनो गंभीर किक बैक आरोप ಮಾಹಿತಿ ನಿಮ್ಮ ಹೇಳ್ತಾದೀವಿ ಮಿಸ್ ಮಾಡಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ ಎಸ್ ಒಂದು ಕಡೆ ಸರ್ಕಾರ ಈ ಗ್ಯಾರಂಟಿ ಉಚಿತ ಘೋಷಣೆಗಳನ್ನು ಯಶಸ್ವಿಯಾಗಿ ಜಾರಿಗೆ ತರುವ ಮೂಲಕ ಲೋಕಸಭಾ ಚುನಾವಣೆಗೂ ಅದೇ ಜನಪ್ರಿಯತೆಯನ್ನು ಕಾಪಾಡಿಕೊಳ್ಳಬೇಕು ಮತ್ತು ಭರ್ಜರಿ ಪ್ರದರ್ಶನ ಕೊಡಬೇಕು ಅಂತ ಸಾಕ್ತಾ ಇದೆ ಸರ್ವೆ ಸಮೀಕ್ಷೆಗಳನ್ನು ಮಾಡಿಸಿದೆ ಈ ಗ್ಯಾರಂಟಿ ಜನರನ್ನು ತಲುಪ್ತಾ ಇದೆಯಾ ಅವರ ರೆಸ್ಪಾನ್ಸ್ ಹೇಗಿದೆ ಅನ್ನೋದ್ರ ಬಗ್ಗೆ ಬಹಳ ಪಾಸಿಟಿವ್ ಆಗಿ ಉತ್ತರ ಸಿಕ್ಕಿದೆ ಹೈಕಮಾಂಡ್ ಕೂಡ ಖುಷಿಯಾಗಿದೆ ಇದೇ ಹೊತ್ತಲ್ಲಿ ಶಾಕ್ ಮೇಲೆ ಶಾಕ್ ಅದು ಗುತ್ತಿಗೆದಾರರ ಶಾಕ್ ಕಮಿಷನ್ ಶಾಕ್ ವರ್ಗಾವಣೆದಂತೆ ಶಾಕ್ ಈಗ ಪ್ರತಿಪಕ್ಷಗಳಿಗೆ ಅಸ್ತ್ರವಾಗಿರೋದು ಕೂಡ ಇದೆ ಬೆಳವಣಿಗೆ ಎಲ್ಲಕ್ಕಿಂತ ಪ್ರಮುಖವಾಗಿ ಡಿ ಕೆ ಶಿವಕುಮಾರ್ ಅವರು ವಿರುದ್ಧ ಮುಗಿಬಿದ್ದಿದ್ದಾರೆ ಗುತ್ತಿಗೆದಾರರು ನಿನ್ನೆ ತನಕನು ಡೈರೆಕ್ಟ್ ಆಗಿ ಅವರು ಹೆಸರು ಹೇಳಿ ಅಜ್ಜಯ್ಯನಲ್ಲಿಗೆ ಬಂದು ಪ್ರಮಾಣ ಮಾಡಿ ನೀವು ನಂಬುವಂಥ ಅಜ್ಜಯ್ಯನ ಮಠಕ್ಕೆ ಹೋಗಿ ನಾವು ಪ್ರಮಾಣ ಮಾಡ್ತೀವಿ ನೀವು ಪ್ರಮಾಣ ಮಾಡಿ ತಾಕತ್ತಿದ್ರೆ ಅಂತ ಗುತ್ತಿಗೆದಾರರ ಸವಾಲು ಹಾಕಿದ್ರು ಹೆಸರು ಹೇಳೋ ಮೂಲಕ ಈ ಕಡೆ ಈಗ ಅಶ್ವಥ್ ನಾರಾಯಣ್ ಬಿಜೆಪಿ ನಾಯಕರೆಲ್ಲ ಅದನ್ನೇ ಹೇಳ್ತಿದ್ದಾರೆ ಯಾಕೆ ಆಗ್ತಿಲ್ಲ ಎಲ್ಲದಕ್ಕೂ ಹೋಗ್ತೀರಾ ಇದಕ್ಕೆ ಬರೋಕ್ಕಾಗಲ್ವಾ ಅಂತಿಲ್ಲ ಸವಾಲು ಎಸಿತಾ ಇರೋದು ಇದರ ನಡುವೆ ಬಿಜೆಪಿಯವರು ರಾಹುಲ್ ಗಾಂಧಿ ಮಧ್ಯಪ್ರವೇಶ ಮಾಡಲಿ ಅಂತ ಹೇಳ್ತಿರೋದು ಇಷ್ಟೆಲ್ಲ ಬೆಳವಣಿಗೆ ನೀವು ಕೂಡ ಗಮನಿಸಿದ್ದೀರಾ ಇದರ ನಡುವೆ ಈಗ ಕೈಪಾಳ್ಯದಲ್ಲಿ ದಿಢೀರ್ ಬದಲಾವಣೆಯೊಂದು ಕಂಡು ಬರ್ತಾ ಇದೆ ಅದೇನಪ್ಪ ಅಂತ ಕೇಳಿದ್ರೆ ಡಿ ಕೆ ಶಿವಕುಮಾರ್ ಅವರಿಂದ ಅಂತರ ಕಾಯ್ದುಕೊಂಡಿದ್ದ ಅಂದರೆ ಈ ಬೆಳವಣಿಗೆಯಿಂದ ಅಂತರ ಕಾಯ್ದುಕೊಂಡು ಸೈಲೆಂಟ್ ಆಗಿದ್ದ ಮಿನಿಸ್ಟರ್ಗಳೆಲ್ಲರೂ ಈಗ ಮಾತಾಡೋಕ್ಕೆ ಶುರು ಮಾಡಿದ್ದಾರೆ ಏಕಾಏಕಿ ಮುಖ್ಯಮಂತ್ರಿಗಳು ಕೂಡ ಸೈಲೆಂಟ್ ಆಗಿದ್ದರು ಅವರು ಕೂಡ ಟ್ವೀಟ್ ಮೂಲಕ ಬಿ ಜೆ ಪಿ ಮತ್ತು ಯಾರ್ಯಾರು ಆರೋಪ ಮಾಡ್ತಿದ್ದಾರೋ ಅವರ ವಿರುದ್ಧ ಸಮರ ಸಾರಿದ್ದಾರೆ ಚಾಟಿ ಬೀಸ್ತಾ ಇದ್ದಾರೆ ಬಿ ಜೆ ಪಿ ಅವರಿಗೆ 40% ಅಂತ ಹೇಳ್ತಿದ್ದವರು ಅಟ್ಲೀಸ್ಟ್ 15% ಅಂತ ಹೇಳ್ತಿದ್ದಾರಲ್ಲ ಆರೋಪವನ್ನು ಗೆದ್ದು ನಾವು ಪಾರದರ್ಶಕ ಮತ್ತು ಯಾವುದೇ ತಪ್ಪು ಮಾಡಿಲ್ಲ ಅಂತ ಸಾಬೀತು ಮಾಡ್ತೀವಿ ಆದರೆ ಈ ಆರೋಪದಲ್ಲಿಯೂ ನಿಮಗಿಂತ ನಾವು ಬೆಟರ್ ಅಂತ ನೋಡಿ ಇಲ್ಲೇ ಕಾಣುತ್ತೆ 40% 15% ಅಂತ ಹೇಳ್ತಿದ್ದಾರಲ್ಲ ಅದಕ್ಕಾದರೂ ಸಮಾಧಾನ ಪಟ್ಕೊಳ್ಳಿ ಅಂತ ಕಾಲು ಎಳೆದು ನಾವು ಯಾರ್ಯಾರಿಗೆ ನ್ಯಾಯ ಸಿಗಬೇಕು ಅವರಿಗೆ ತಕ್ಷಣಕ್ಕೆ ನೈಜವಾಗಿ ಕೆಲಸ ಮಾಡಿದವರಿಗೆ ರಿಲೀಸ್ ಮಾಡಿಸ್ಕೊಡ್ತೀವಿ ಉಳಿದಂತೆ ಎಲ್ಲ ತನಿಖೆ ಆಗಿ ಸಮಿತಿ ಮೂಲಕ ವರದಿ ಬಂದ ಮೇಲೆ ರಿಲೀಸ್ ಆಗುತ್ತೆ ಯಾವುದೇ ಗುತ್ತಿಗೆದಾರನಿಗೂ ಅನ್ಯಾಯ ಆಗೋದಕ್ಕೆ ನಾನು ಬಿಡೋದಿಲ್ಲ ಅಂತೆಲ್ಲ ಟ್ವೀಟ್ ಮಾಡುವ ಮೂಲಕ ಈಗ ಕಡಕಿಳಿದಿದ್ದಾರೆ ಎಷ್ಟು ದಿನ ಸೈಲೆಂಟ್ ಆಗಿದ್ರು ಯಾಕಂದರೆ ಸಿದ್ದರಾಮಯ್ಯ ವಿರುದ್ಧ ಅವರ ಮಗನ ವಿರುದ್ಧ ಶ್ಯಾಡೋ ಸಿ ಎಂ ವರ್ಗಾವಣೆದಂತೆ ಅವ್ರ ಕಚೇರಿಯತ್ತಾನೇ ಬಹಳಷ್ಟು ಬಾಣಗಳು ಬಂದು ಬಿದ್ದುವಲ್ಲ ಇದರಿಂದ ಸಿದ್ದರಾಮಯ್ಯನವರು ಡಿಸ್ಟರ್ಬ್ ಆಗಿದ್ದರು ನಮ್ಮದೇ ಪಕ್ಷದಲ್ಲಿ ಯಾರೋ ಏನೋ ಮಾಡ್ತಿದ್ದಾರಾ ಅನ್ನೋ ಅನುಮಾನ ಕೂಡ ಮೂಡಿತ್ತು ಈ ಹೊತ್ತಲ್ಲಿ ಡಿ ಕೆ ಕಡೆಗೆ ಬಾಣ ತಿರುಗ್ತು ಸಿದ್ದು ಕ್ಯಾಂಪ್ ಸೈಲೆಂಟ್ ಆಗಿ ಅದನ್ನೆಲ್ಲ ನೋಡ್ತಾ ನಿಂತಂಗೆ ಕಂಡು ಬಂತು ಈಗ ರಾಹುಲ್ ಗಾಂಧಿ ಮತ್ತೆ ಪ್ರವೇಶ ಮಾಡಿದ್ರ ಯಾಕಂದರೆ ಈಗಾಗಲೇ ಗುತ್ತಿಗೆದಾರರು ಹೈಕಮಾಂಡ್ಗೂ ಕೂಡ ಈ ವರದಿಯನ್ನು ತಲುಪಿಸಿದ್ದಾರೆ ಟ್ಯಾಗ್ ಮಾಡುವ ಮೂಲಕ ಅಲ್ಲಿನ ನಾಯಕರಿಗೆ ಸಂದೇಶವನ್ನು ತಲುಪಿಸಿದ್ದಾರೆ ರಾಹುಲ್ ಗಾಂಧಿಯವರು ಈಗ ಸದ್ಯ ಮಧ್ಯಪ್ರವೇಶ ಮಾಡಿ ತಕ್ಷಣ ಒಗ್ಗಟ್ಟು ಪ್ರದರ್ಶನ ಮಾಡಿ ಅನ್ನೋ ಪಾಠ ಮಾಡಿರುವಂಥ ಸುಳಿವು ಸಿಗ್ತಾ ಇದೆ ಏಕಾಏಕಿ ಈಗ ಸಚಿವರುಗಳು ಮುಖ್ಯಮಂತ್ರಿಗಳು ಕೂಡ ಅಲರ್ಟ್ ಆಗಿ ಈ ವಿಚಾರದಲ್ಲಿ ರೆಸ್ಪಾಂಡ್ ಮಾಡ್ತಿದ್ದಾರೆ ಹಾಗೆಯೇ ಟ್ವಿಸ್ಟ್ ಸಿಕ್ಕಿರೋದೇನಪ್ಪ ಅಂತ ಕೇಳಿದ್ರೆ ಗುತ್ತಿಗೆದಾರರ ಸಂಘದ ಕೆಂಪಣ್ಣವರು ಇದ್ದಕ್ಕಿದ್ದಂತೆ ಆ ಥರದ್ದೇನೂ ಡಿಮ್ಯಾಂಡ್ ಮಾಡಿಲ್ಲ ಕಮಿಷನ್ ಕೇಳೋ ಮಾತೇ ಇಲ್ಲ ಯಾರು ನಮ್ಮನ್ನು ಕೇಳಿಲ್ಲ ಗುತ್ತಿಗೆದಾರರು ಹೇಳ್ತಿರೋದು ಕೇಳಿದ್ದಾರೆ ಕೇಳಿಲ್ಲ ಅಂತ ಆಣೆ ಮಾಡಲಿ ತಾಕತ್ತಿದ್ರೆ ಅಂತಲ್ವ ಹೇಮಂತ್ ಇನ್ನಿತರರೆಲ್ಲ ಆರೋಪ ಮಾಡಿದ್ರು ಮತ್ತು ಈಗ ಮಂಜುನಾಥ್ ಅವರು ಬಿ ಬಿ ಎಂ ಪಿ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ಸೇರಿದಂತೆ ಟ್ವೀಟ್ ಆಗಿ ಒಂದು ರಾಹುಲ್ ಗಾಂಧಿ ಇನ್ನಿತರ ಕಾಂಗ್ರೆಸ್ ಹೈಕಮಾಂಡ್ ನಾಯಕರಿಗೆ ಟ್ಯಾಗ್ ಮಾಡಿ ತಕ್ಷಣಕ್ಕೆ ಮಧ್ಯಪ್ರವೇಶಿಸಿ ಕ್ರಮ ಕೈಗೊಳ್ಳಿ ಇಂಥವರು ಡಿಮ್ಯಾಂಡ್ ಮಾಡ್ತಿದ್ದಾರೆ ಅಂತ ಹೆಸರನ್ನೇ ಹೇಳಿದ ಮೇಲೆ ಈಗ ಕೆಂಪಣ್ಣವರು ಅಂಥದ್ದೇನೂ ಆಗಿಲ್ಲ ಆ ರೀತಿ ಕಮಿಷನ್ ಡಿಮ್ಯಾಂಡ್ ಇಲ್ಲ ಕೆಲಸನೇ ಆಗಿಲ್ಲ ಟೆಂಡರ್ ಹೊಸದೇನೂ ಆಗೇ ಇಲ್ಲ ಸರ್ಕಾರ ಬಂದ ಮೇಲೆ ಅಂದಮೇಲೆ ಕಮಿಷನ್ ವಿಚಾರ ಎಲ್ಲಿ ಬರುತ್ತೆ ಅನ್ನೋ ಥರ ವರಸೆ ತೆಗೆದಿರುವುದು ಈಗ ಶಾಂಗ್ರಿಲಾ ಹೋಟೆಲ್ 7% ಕಮಿಷನ್ ಫಿಕ್ಸ್ ಮಾಡೋದಕ್ಕೆ ಒಂದು ಮೀಟಿಂಗ್ ಆಯಿತು ಅನ್ನೋದ್ರ ಬಗ್ಗೆ ಪ್ರಸ್ತಾಪ ಆಯಿತು ಅಧಿಕಾರಿಗಳು ಎಂಜಿನಿಯರ್ಸು ಭಾಗಿಯಾಗಿದ್ರ ಮೀಟಿಂಗ್ ಆಯಿತಾ ಅನ್ನೋದ್ರ ಬಗ್ಗೆ ಮಾತಾಡಿದವ್ರಿಗೆ ಏನೂ ಇಲ್ಲ ಅಂತ ಹೇಳ್ತಿದ್ದಾರೆ ಶಾಂಗ್ರಿಲಾ ಮೀಟಿಂಗ್ ಅದು ಇದು ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ ಯಾಕೆ ಅನ್ನೋ ಪ್ರಶ್ನೆಯನ್ನು ಬಿ ಜೆ ಪಿನೂ ಎತ್ತುಕೊಳ್ತಿದೆ
ಕೆಂಪಣ್ಣವರು ಕಾಂಗ್ರೆಸ್ ಏಜೆಂಟ್ ಆಗಿ ಕೆಲಸ ಮಾಡ್ತಿದ್ದಾರೋ, ಗುತ್ತಿಗೆದಾರ ಪರವಾಗಿ ಕೆಲಸ ಮಾಡ್ತಿದ್ದಾರೋ, ಅವ್ರಿಗೆ ಕಿಕ್ ಬ್ಯಾಕ್ ಬಂದಿದೆ ಅನ್ನೋ ಥರದ ಆರೋಪಗಳನ್ನೆಲ್ಲ ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಏಕಾಏಕಿ ಟ್ವಿಸ್ಟ್, ಗುತ್ತಿಗೆದಾರರೇ ಆಗಿದೆ ಅಂತ ಹೆಸರು ಹೇಳ್ತಿದ್ದಾರೆ ಕೆಂಪಣ್ಣವ್ರು. ಏನೂ ಆಗಿಲ್ಲ ಅಂಥದ್ದು ಕಮಿಷನ್ನು ಗಿಮಿಷನ್ನು, ನಮಗೆ ಬಾಕಿ ಇರೋ ಬಿಲ್ ಕೊಟ್ಟರೆ ಸಾಕು, ಅದಷ್ಟೇ ನಾವು ಹೇಳ್ತಿರೋದು. ಸದ್ಯ ಸ್ವಲ್ಪ ಆದರೂ ರಿಲೀಸ್ ಮಾಡಿ ಬದುಕೊಳ್ತೀವಿ, ಮನೆ ಮಠ ಚಿನ್ನ ಎಲ್ಲ ಅಡ ಇಟ್ಕೊಂಡು ಗುತ್ತಿಗೆಗೆ ಬಂದಿದೆ ಗುತ್ತಿಗೆದಾರರಿಗೆ ಅಂತ ಮಾತ್ರ ಹೇಳ್ತಿದ್ದಾರೆ ಕೆಂಪಣ್ಣವರು. ಸೊ ಈ ವ್ಯತ್ಯಾಸ ಹೇಗೆ, ಈಗ ಸಣ್ಣ ಮತ್ತು ಮಧ್ಯಮ ಗುತ್ತಿಗೆದಾರರು ಕೂಡ ಬಿ ಬಿ ಎಂ ಪಿಯ ಈ ಒಂದು ಗುಂಪು ಕೂಡ ನಮಗೇನು ಸಮಸ್ಯೆ ಆಗಿಲ್ಲ, ಡಿ ಕೆ ಶಿವಕುಮಾರ್ ಅವರು ತುಂಬ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಿದ್ದಾರೆ, ಬಿಲ್ಲು ಕ್ಲಿಯರ್ ಆಗುವ ಭರವಸೆ ಸಿಕ್ಕಿದೆ ಅಂತ ಸರ್ಕಾರದ ಪರ ನಿಂತಿರೋದು. ಈಗ ಮುಖ್ಯಮಂತ್ರಿಗಳು ಕೂಡ ಅದನ್ನೇ ಟ್ವೀಟ್ ಮಾಡಿದ್ದಾರೆ, ಇವರಿಗೆಲ್ಲ ಬಿಲ್ ಕ್ಲಿಯರ್ ಮಾಡೋದಕ್ಕೆ ಆದೇಶ ಆಗಿದೆ ಮತ್ತು ತ್ವರಿತಗತಿಯಲ್ಲಿ ವರದಿ ಬಂದ ತಕ್ಷಣ ಉಳಿದವ್ರಿಗೂ ನ್ಯಾಯ ಸಿಗತ್ತೆ ಅಂತ. ಇದೆಲ್ಲದರ ನಡುವೆ ಸಿದ್ದರಾಮಯ್ಯ ಕಣ್ಣು ಕೆಂಪಾಗಿರೋದು ಯಾಕೆ ಅಂತ ಕೇಳಿದ್ರೆ, ಗ್ಯಾರಂಟಿ ಅದಕ್ಕೆ ಆದಾಯದ ಮೂಲ ಕಷ್ಟಪಟ್ಟು ಹೊಂದಿಸಿ ಅಳೆದು ತೂಗಿ ಬಜೆಟ್ ಎಲ್ಲ ಬ್ಯಾಲೆನ್ಸ್ ಮಾಡಿ ದೊಡ್ಡ ಮಟ್ಟದ ಸಾಲ ಇಲ್ಲದೆಯೂ ಗ್ಯಾರಂಟಿಗಳನ್ನು ಜನಕ್ಕೆ ತಲುಪಿಸೋ ಥರ ಮಾಡಿ ಒಳ್ಳೆ ಜನಪ್ರಿಯತೆ ಬರ್ತಿರೋ ಹೊತ್ತಲ್ಲಿ ಅದೆಲ್ಲವನ್ನು ನಮ್ಗೆ ಹಾಕ್ತಿದೆಯಲ್ಲ ಈ ಕಮಿಷನ್ ವಿಚಾರ. ಡಿ ಕೆ ಶಿವಕುಮಾರ್ ಅವ್ರಿಗೆ ಅಂದರೆ ಕೈಪಾಳ್ಯದಲ್ಲಿ ಚರ್ಚೆ ಆಗ್ತಿರೋದು, ಡಿ ಕೆ ಶಿವಕುಮಾರ್ ಅವ್ರಿಗೆ ಹೇಳ್ತಿದ್ದಾರೆ ಸಿದ್ದರಾಮಯ್ಯನವರು, ಅಟ್ಲೀಸ್ಟ್ ಎಲ್ಲ ಕಾಮಗಾರಿಗಳಲ್ಲೂ ತಪ್ಪಾಗಿರಲ್ಲ, ಎಲ್ಲರೂ ಲಂಚ ಹೊಡೆದಿರೋದು ಅಥವಾ ಅಲ್ಲಿ ಕಾಮಗಾರಿಯಲ್ಲಿ ಕಳ್ಳಾಟ ಮಾಡಿರೋದು ಎಲ್ಲರೂ ಮಾಡಿರೋಕ್ಕೆ ಸಾಧ್ಯ ಇಲ್ಲ. ಯಾವುದು ಸರಿಯಾಗಿದೆಯೋ ಅದಕ್ಕೆ ರಿಲೀಸ್ ಮಾಡಿ, ಎಲ್ಲೆಲ್ಲ ಅನುಮಾನಗಳಿದೆಯೋ ಅದ್ರ ಬಗ್ಗೆ ತನಿಖೆ ಆಗಲಿ. ಈ ರೀತಿಯ ಮಾತುಕತೆಗೂ ಕೂಡ ಡಿ ಕೆ ಶಿವಕುಮಾರ್ ಅವರು ಓಪನ್ ಇಲ್ಲ ಅಂತ ಹೇಳಲಾಗ್ತಾ ಇದೆ. ಈಗ ಇಷ್ಟರ ಮಟ್ಟಿಗೆ ಗಂಭೀರ ಆರೋಪ ಮಾಡಿದ್ದಕ್ಕೆ ತನ್ನ ಹೆಸರೇ ತೊಗೊಂಡಿದ್ದಕ್ಕೆ ಇನ್ನೂ ಸಿಡಿದೆದ್ದಿದ್ದಾರೆ, ನೋಡೇ ಬಿಡೋಣ, ಹೋಲ್ಡ್ ಮಾಡೇ ಮಾಡಬೇಕು ಅನ್ನೋ ಥರ ಹಠಕ್ಕೆ ಬಿದ್ದಿದ್ದಾರೆ ಎಲ್ಲರೂ. ಸಚಿವರುಗಳು ಮುಖ್ಯಮಂತ್ರಿಗಳು ಸಲಹೆ ಕೊಟ್ಟರೂ ತಗೊಳ್ಳೋ ಮನಸ್ಥಿತಿಯಲ್ಲಿ ಇಲ್ಲ, ಹೇಳೋಕ್ಕೂ ಆಗ್ತಿಲ್ಲ ಬಿಡೋಕ್ಕೂ ಆಗ್ತಿಲ್ಲ ಅಂಥ ಇಕ್ಕಟ್ಟಿನ ಸ್ಥಿತಿಯಲ್ಲಿ ಈಗ ಸಿದ್ದರಾಮಯ್ಯನವರು ಕೂಡ ಸಿಕ್ಕಾಕ್ಕೊಂಡಿದ್ದಾರೆ. ಯಾಕಂದರೆ ಡಿ ಕೆ ಶಿವಕುಮಾರ್ ಕೂಡ ಈಕ್ವಲಿ ಪವರ್ಫುಲ್ ಸರ್ಕಾರದಲ್ಲಿ. ಸೊ ಈಗ ಸಿದ್ದರಾಮಯ್ಯನವರು ಕಣ್ಣು ಕೆಂಪಾಗಿರೋದಿಲ್ಲಿ, ನಾವು ಗ್ಯಾರಂಟಿಗಳ ಮೂಲಕ ಏನು ಸಾಧಿಸ್ತಾ ಇದ್ದೀವೋ, ಇಡೀ ದೇಶದ ಗಮನ ಸೆಳಿತಿರೋ ರೀತಿಯಲ್ಲಿ ಅದೆಲ್ಲದಕ್ಕೂ ಕೂಡ ಪೆಟ್ಟು ಬೀಳ್ತಾ ಇದೆಯಲ್ಲ ಈ ಕಮಿಷನ್ ವಿಚಾರ ಅಂತ. ಇದೇ ಹಿಡ್ಕೊಂಡಲ್ವಾ ಹೋರಾಟ ಮಾಡಿದ್ದು ಕಾಂಗ್ರೆಸ್ಸು, ಈಗ ಅದೇ ಅಸ್ತ್ರ ತಿರುಗುಬಾಣ ಆಗಿಬಿಟ್ಟಿದೆ. ಬಹುತೇಕ ಇಲ್ಲಿ ತನಕ ಗುತ್ತಿಗೆದಾರರು ಸೈಲೆಂಟ್ ಆಗಿದ್ದಿದ್ದೇ ಸಿದ್ದರಾಮಯ್ಯನವರು ಮಾತು ಕೇಳಿಕೊಂಡ ಅನ್ನೋ ಥರದ್ದು ಒಂದು ಚರ್ಚೆ ಆಗ್ತಿದೆ. ಇದ್ದಕ್ಕಿದ್ದಂತೆ ಈಗ ಬಿಲ್ ಏನು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಕ್ಲಿಯರ್ ಆಗಿಲ್ಲ ಅಂತಲ್ಲ, 2 ವರ್ಷದ ಬಿಲ್ ಕ್ಲಿಯರ್ ಆಗಿಲ್ಲ ಅಂತ ಅವ್ರು ಹೇಳ್ತಿರೋದು, 25 ತಿಂಗಳು 28 ತಿಂಗಳು. ಸೊ ಬಿ ಜೆ ಪಿ ಸರ್ಕಾರದ ಅವಧಿಯ ಬಿಲ್ಗಳು ಹಳೆಯದು ಕ್ಲಿಯರ್ ಆಗಿಲ್ಲ. ಆಗಿಂದ ಇಷ್ಟು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡುವುದಕ್ಕೆ ಪ್ಲ್ಯಾನ್ ಏನೂ ಆಗಿರಲಿಲ್ಲ. ಇದ್ದಕ್ಕಿದ್ದಂತೆ ಈಗ ಸಿಡಿದೆದ್ದಿರೋದು ಯಾಕೆ, ಇದರ ಹಿಂದೆ ಏನು ರಾಜಕೀಯ ಇದೆ, ಯಾರಿದ್ದಾರೆ, ಈ ಬಗೆಯ ಚರ್ಚೆಗಳು ಕೂಡ ಕೈಪಾಳಿದಲಾಗ್ತಾ ಇದೆ. ಒಟ್ಟಿನಲ್ಲಿ ಸಿದ್ದರಾಮಯ್ಯನವ್ರಿಗೀಗ ಎಲ್ಲ ನೀರಲ್ಲಿ ಹೋಮ ಮಾಡ್ದಂಗೆ ಆಗುತ್ತಲ್ಲ, ಹೈಕಮಾಂಡ್ ಕೂಡ ಈ ಬಗ್ಗೆ ಯೋಚನೆ ಮಾಡ್ತಾ ಇಲ್ಲ, ತಕ್ಷಣಕ್ಕೆ ನಾವು ಇದಕ್ಕೆ ಏನಾದರೂ ಕ್ರಮ ತಗೊಳ್ಬೇಕು, ಗುತ್ತಿಗೆದಾರನ ಈ ಥರ ಸತಾಯಿಸ್ತಾ ಹೋದರೆ ಸರ್ಕಾರ ಕೆಟ್ಟ ಹೆಸರು ಬರಬಹುದು ಅನ್ನುವಂಥ ಟೆನ್ಷನ್ ಗುತ್ತಿಗೆದಾರರ ವಿಚಾರದಲ್ಲಿ, ಬಿಲ್ ಕ್ಲಿಯರ್ ವಿಚಾರದಲ್ಲಿ ಕೈಯಲ್ಲಿಯೇ ಭಿನ್ನಾಭಿಪ್ರಾಯ ಸ್ಫೋಟವಾದಂತೆ ಕಂಡು ಬರ್ತಾ ಇದೆ ಅಂತ ಸಣ್ಣ ಸಣ್ಣ ಸುಳಿವುಗಳು ಒಂದೊಂದೇ ಹೊರಗೆ ಬರ್ತಾ ಇದೆ. ಈಗ ಕಾದು ನೋಡೋಣ, ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವ್ರನ್ನ ಕನ್ವಿನ್ಸ್ ಮಾಡ್ತಾರೋ ಅಥವಾ ಇದು ಬೇರೆಯದ್ದೇ ಆಯಾಮ ಪಡ್ಕೊಳುತ್ತೋ ಅನ್ನೋದನ್ನ, ಈ ಬಗ್ಗೆ ನಿಮ್ಮ ಅಭಿಪ್ರಾಯಗೇನು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಮಿಸ್ ಮಾಡ್ತೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪತ್ತೆ. ಥ್ಯಾಂಕ್ ಯು.